ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ವಿಚಾರ ಇದೆ. ನಮ್ಮ ಮಿಸಸ್ ಅವರು ಒಂದು ಹೌ ಟು ಅನ್ನೋ ಫುಡ್ ಮತ್ತು ಲೈಫ್ ಹ್ಯಾಕ್ಸ್ನ ಒಂದು ಚಾನಲ್ ಓಪನ್ ಮಾಡಿದ್ದಾರೆ. ದಯವಿಟ್ಟು ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಸ್ನೇಹಿತರೆ. ಇದು ನಿಮ್ಮ ಕನ್ನಡ ಕವರ್ನ ವಿನಂತಿ ಸ್ನೇಹಿತರೆ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತ ನಾನು ನಿಮ್ಮ ಕನ್ನಡ ಕವರ ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಕನ್ಸ್ಟ್ರಕ್ಷನ್ ಇನ್ಫಾರ್ಮೇಷನ್ ಜೊತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 30x20 ಹಾಫ್ ಸೈಟ್ ಅಂತ ಏನು ಹೇಳ್ತಾರಲ್ಲ, ಸೊ ಅದರಲ್ಲಿ 600 ಸ್ಕ್ವೇರ್ ಫೀಟ್ ನ ಎಜ್ ಟು ಎಜ್ ಮನೆಯನ್ನು ಕಟ್ಟೋದಕ್ಕೆ ಎಷ್ಟು ಬೇಕಾಗುತ್ತೆ, 2 BHK ನೆನಪಿರಲಿ, ಕಟ್ಟೋದಕ್ಕೆ ಎಷ್ಟು ಬೇಕಾಗುತ್ತೆ ಅನ್ನೋ ಅಕ್ಯುರೇಟ್ ಆಗಿರುವಂಥ ಒಂದು ಕೊಟೇಶನ್ ಅನ್ನು ಕೊಡ್ತೀನಿ. ಇದು ಆ್ಯಕ್ಚುಲಿ ನಾನು ಸುಮ್ಮನೆ ಹಂಗೆ ಮಾಡಿರೋದಲ್ಲ. ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬಿಟ್ಟು ನೀವು ಹೇಳ್ತೀರಾ, ತುಂಬ ಲಾಸ್ಟ್ ಟೈಮಲ್ಲಿ ಹೇಳಿದ್ರಿ ಇದು ಹಂಗಿಲ್ಲ ಇದು ಹಿಂಗಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಎಕ್ಸಾಕ್ಟ್ ಆಗಿ 2 ಇಂಜಿನಿಯರ್ ಇದ್ದಾರೆ ನಮ್ಮ ಹಳೆ ನಾನು ಏನು ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ, ಸೊ ಅವ್ರ ಹತ್ರ ಕನ್ಸಲ್ಟ್ ಮಾಡಿಬಿಟ್ಟು ಒಂದು ತೆಗೆದಿರುವಂಥ ಒಂದು ಅಕ್ಯುರೇಟ್ ಆದ ಮಾಹಿತಿ ಆಲ್ಮೋಸ್ಟ್ ಸೇಮ್ ಆಗಿ ಇದ್ದೇ ಇರುತ್ತೆ. ಈ ಬೆಲೆಗಳೇನಿದೆಯಲ್ಲ ಇದು ಬೆಂಗಳೂರಿಗೆ ಸಂಬಂಧಪಟ್ಟದ್ದು. ಸೊ ಬೇರೆ ಬೇರೆ ಊರುಗಳಲ್ಲಿ ಕೆಲವೊಂದು ಪರ್ಸೆಂಟೇಜ್ ಜಾಸ್ತಿ ಆಗ್ಬೋದು, ಕಮ್ಮಿನೇ ಆಗ್ಬೋದು. ಸೊ ಇನ್ನೊಂದು ವಿಚಾರ, ಇದು 600 ಸ್ಕ್ವೇರ್ ಫೀಟ್ಗೆ ರಿಲೇಟೆಡ್ ಆಗಿರೋದು. ಒಂದು ವೇಳೆ ನಿಮ್ಮ ಮನೆ ಸ್ವಲ್ಪ ಜಾಸ್ತಿ ಇದೆ ಅಂದರೆ 700 ಇದೆ ಅಂತಂದರೆ ಡೆಫಿನೆಟ್ಲಿ 1 ಲ್ಯಾಕ್ ರುಪೀಸನ್ನು ಆ್ಯಡ್ ಮಾಡ್ಕೊಳ್ಳಿ. ಒಂದು ವೇಳೆ ಕಮ್ಮಿ ಇದೆ 500 ಇದೆ ಅಂದರೆ 1 ಲ್ಯಾಕ್ ರುಪೀಸನ್ನು ಲೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಆಲ್ಮೋಸ್ಟ್ ಅದೇ ರೇಂಜಲ್ಲಿ ಆಗುತ್ತೆ ಸ್ನೇಹಿತರೆ. ಸೊ ಬನ್ನಿ ನಾನು ನಿಮಗೆ ಆಕ್ಯುರೇಟ್ ಆದಂಥ ಒಂದು ಕೊಟೇಶನ್ ಅನ್ನು ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ನೇಹಿತರೆ. ಸೊ ಇದರಲ್ಲಿ ಕೆಲವೊಂದು ಟೆಕ್ನಿಕಲ್ ಟರ್ಮ್ಸ್ ಇದೆ. ಸೊ ಟೆಕ್ನಿಕಲ್ ಆಗಿ ನಾನು ನಿಮಗೆ ಪೂರ್ತಿಯನ್ನು ಹೇಳ್ಬಿಡ್ತೀನಿ. ಹಾಗೆ ಕೆಲವೊಬ್ರಿಗೆ ಯಾರಿಗೆ ಟೆಕ್ನಿಕಲ್ ಆಗಿ ಗೊತ್ತಾಗಲ್ಲ, ಡೆಫಿನೆಟ್ಲಿ ನಿಮಗೂ ಕೂಡ ರಾ ಆಗಿ ಏನೊಂದು ಬೇಕೋ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ನಾನು ಹ್ಯಾಂಡ್ ರೈಟಿಂಗ್ ಅನ್ನು ಯೂಸ್ ಮಾಡಿದ್ದೀನಿ. ನಿಮಗೆ ಡಿಜಿಟಲ್ ಆಗಿ ತೋರಿಸೋದ್ರಿಂದ ನನಗೆ ಹ್ಯಾಂಡ್ ರೈಟಿಂಗ್ ಅಲ್ಲಿ ತೋರಿಸೋದು ತುಂಬ ಚೆನ್ನಾಗಿ ಅನ್ಸುತ್ತೆ. ನಿಮಗೆ ಎಕ್ಸ್ಪ್ಲೇನ್ ಮಾಡ್ಬೋದು ನಾನು ವಿತ್ ಟಿಕ್ ಮಾರ್ಕ್ಸ್. ಅದಕ್ಕೋಸ್ಕರ ಹ್ಯಾಂಡ್ ರೈಟಿಂಗ್ ಅನ್ನು ಯೂಸ್ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತಿನ ಇದೇನು ಕೊಡ್ತಾ ಇದ್ದೀನಿ ನಾನು, ಇದು 600 ಸ್ಕ್ವೇರ್ ಫೀಟ್ಗೆ ಆಗಿದೆ, 30x20. ಹಾಗೆ ಇದು ಗ್ರೌಂಡ್ ಫ್ಲೋರ್ 2 BHK. ಹಾಗೆ ನಾವು ಬಳಸ್ತಿರುವಂಥ ಬೇಸಿಕ್ ಏನಿದೆ ಬ್ರಿಕ್ಸ್ ಬಂದು 6 ಇಂಚಸ್ ಬ್ರಿಕ್ಸ್ ಔಟ್ಸೈಡ್, 4 ಇಂಚಸ್ ಬ್ರಿಕ್ಸ್ ಒಳಗಡೆ ಕೆಲವೊಂದು ಕಡೆ ಯೂಸ್ ಮಾಡ್ತಾ ಇದ್ದೀವಿ. ಹಾಗೆ ಯೂಸ್ ಮಾಡ್ತಿರುವಂಥ ಟೈಲ್ಸ್ ಬಂದು ವಿಟ್ರಿಫೈ ಟೈಲ್ಸ್ಗಳು. ಇನ್ನು OSD ಡೋರ್ಸನ್ನು ಯೂಸ್ ಮಾಡ್ತಾ ಇದ್ದೀವಿ, ಅಂದರೆ ಪ್ಯಾನಲ್ ಡೋರ್ಸ್ಗಳು. ಮೇಲ್ ಡೋರ್ಸ್ಗೆ ಡೆಫಿನೆಟ್ಲಿ ಟೀಕ್ ಯೂಸ್ ಮಾಡ್ತಾ ಇದ್ದೀವಿ, ಒಳಗಡೆ OSD ಡೋರ್ಸ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಅಲ್ಯೂಮಿನಿಯಂ ಪೌಡರ್ ಕೋಟೆಡ್ ವಿಂಡೋಸ್ಗಳನ್ನ ಯೂಸ್ ಮಾಡ್ತಿದ್ದೀವಿ. ಹಾಗೆ ಪೇಂಟಿಂಗನ್ನು, ಬೇಸಿಕ್ ಪೇಂಟಿಂಗನ್ನು ಯೂಸ್ ಮಾಡ್ತಿದ್ದೀವಿ ಸ್ನೇಹಿತರೆ. ಇವಾಗ ನಾನು ನಿಮಗೆ ಫೌಂಡೇಶನ್ ವಿಚಾರವನ್ನು ಹೇಳ್ತೀನಿ. ಫೌಂಡೇಶನ್ ನಿಮಗೆ ಟೋಟಲ್ ಖರ್ಚು ಬಂದುಬಿಟ್ಟು 1,12,000 ರೂಪಾಯಿ ಖರ್ಚಾಗುತ್ತೆ ಸ್ನೇಹಿತರೆ. ಸೊ ಇದಕ್ಕೆ ನಿಮಗೆ ಟೋಟಲ್ ಡೀಟೇಲ್ಸ್ ಬೇಕಂದ್ರೆ ಇಲ್ಲಿದೆ. ಅರ್ತ್ ವರ್ಕ್ ಎಷ್ಟಾಗುತ್ತೆ, ಲೇಯರಿಂಗ್ ಆ್ಯಂಡ್ ಕ್ಯೂರಿಂಗ್ ಎಷ್ಟಾಗುತ್ತೆ, SSM ಎಷ್ಟಾಗುತ್ತೆ, ಫುಟಿಂಗ್ ಎಷ್ಟು, ಕಾಲಮ್ ಎಷ್ಟು, ಪ್ಲಿಂತ್ ಬೀಮ್ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಇಲ್ಲಿ M ಅಂದರೆ ಮಟೀರಿಯಲ್, L ಅಂದರೆ ಲೇಬರ್. ಸೊ M+L ಹಾಕಿದ್ರೆ ಟೋಟಲ್ ಅಂತ. ಸೊ ಇಲ್ಲಿ ಡಿಫ್ರೆಂಟ್ ಆಗಿ ಬರ್ದಿದ್ದಿದ್ರೆ ನೋಡಿ, ಈ ಥರ ಇದು ಮಟೀರಿಯಲ್, ಇದು ಲೇಬರ್ ಅಂತ. ಸೊ ಇದನ್ನು ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ, ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಸೊ ನಾನು ನಿಮಗೆ 2 ಸೆಕೆಂಡ್ ವೇಟ್ ಮಾಡ್ತೀನಿ. ಸೊ ಇದು ಸ್ಕ್ರೀನ್ಶಾಟ್ ತೊಗೊಂಡ್ಮೇಲೆ ನಾನು ಮುಂದಿನ ವಿಚಾರಕ್ಕೆ ಹೋಗ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ನೆನಪಲ್ಲಿ ಇಟ್ಕೊಳ್ಳಿ, 1,12,000 ರೂಪಾಯಿ ನಿಮಗೆ ಕಾಸ್ಟ್ ಆಗುತ್ತೆ ಸ್ನೇಹಿತರೆ. ಇವಾಗ ನಾನು ನಿಮಗೆ ಸ್ಟೀಲ್ ಸ್ಟ್ರಕ್ಚರ್ ವಿಷಯವನ್ನು ಹೇಳ್ತೀನಿ. ಸ್ಟೀಲ್ ಸ್ಟ್ರಕ್ಚರ್ಗೆ ನಿಮಗೆ 27,500 ರೂಪೀಸ್ ಖರ್ಚಾಗುತ್ತೆ. ಸೊ ಇಲ್ಲಿ ನಿಮಗೆ ಡಿಫ್ರೆಂಟ್ ಆಗಿ ಬರ್ದಿದ್ದೀನಿ ಕೂಡ. ಇಲ್ಲಿ ನಾನು ಫುಟ್ಟಿಂಗ್ಗೆ ಎಷ್ಟು ಬೇಕು, ಕಾಲಮ್ಗೆ ಎಷ್ಟು ಬೇಕು, ಫ್ಲಿಂತ್ ಬೀಮ್ಗೆ ಎಷ್ಟು ಬೇಕು, ಮಟೀರಿಯಲ್ಸ್, ಲೇಬರ್, ಸೊ 2 ಸಪ್ರೇಟ್ ಆಗಿ ಬರ್ದಿದ್ದೀನಿ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು 3 ಆ್ಯಡ್ ಮಾಡಿದಾಗ ನಿಮಗೆ ಬರುವಂಥದ್ದು 27,500 ರೂಪೀಸ್ ಸ್ನೇಹಿತರೆ. ಸೊ ಇದರ ಸ್ಕ್ರೀನ್ಶಾಟನ್ನು ಕೂಡ ನೀವು ತೊಗೊಬೋದು ಸ್ನೇಹಿತರೆ. ಇವಾಗ ನಾನು ನಿಮಗೆ ಸೂಪರ್ ಸ್ಟ್ರಕ್ಚರ್ನ ಇದನ್ನು ಕೊಟ್ಬಿಡ್ತೀವಿ. ಸೂಪರ್ ಸ್ಟ್ರಕ್ಚರ್ ಅಂದರೆ ಏನು? ಸೂಪರ್ ಸ್ಟ್ರಕ್ಚರ್ ಅಂದರೆ ನೀವು ಏನು ಲಿವಿಂಗ್ ಸ್ಪೇಸ್ ಇರುತ್ತಲ್ಲ, ನೀವೇನು ಓಡಾಡ್ತೀರಾ, ಸೊ ಮೇನ್ ಬಳಕೆಯ ಜಾಗ ಏನಿದೆ ಸೂಪರ್ ಸ್ಟ್ರಕ್ಚರ್ ಅಂತ ಹೇಳ್ತಾರೆ. ಸೂಪರ್ ಸ್ಟ್ರಕ್ಚರ್ಗೆ ನಿಮಗೆ ಟೋಟಲ್ ಆಗಿ 88,000 ರೂಪೀಸ್ ಖರ್ಚಾಗುತ್ತೆ. ಸೊ ಇದನ್ನು ಡಿವೈಡ್ ಮಾಡಿದಾಗ ಎಷ್ಟು ಬೇಕು ನಿಮಗೆ, ಕಾಲಮ್ಗೆ ಇದೆಲ್ಲದು ಮಟೀರಿಯಲ್ ಪ್ಲಸ್ ಲೇಬರನ್ನು ಆ್ಯಡ್ ಮಾಡಲಾಗಿದೆ. ಸೊ ಕಾಲಮ್ಗೆ 13,000, ಬೀಮ್ಗೆ 19,700, ಸ್ಲ್ಯಾಬ್ಗೆ 26,000, ಇನ್ನು ಲಿಂಟಲ್ಗೆ 6,600, ಇನ್ನು ಸಜ್ಜಗಳಿಗೆ 3,000, ಇನ್ನು ಸ್ಟೇರ್ ಕೇಸ್ಗೆ 19,700. ಇದು ಔಟರ್ ಸ್ಟೇರ್ ಕೇಸ್ ಆ್ಯಕ್ಚುಲಿ. ಸೊ ಇದನ್ನು ಎಲ್ಲನೂ ಆ್ಯಡ್ ಮಾಡಿದಾಗ ನಿಮಗೆ ಬರುವಂಥ ಅಮೌಂಟ್ 88,000 ರೂಪೀಸ್ ಸ್ನೇಹಿತರೆ. ಇದರ ಸ್ಕ್ರೀನ್ಶಾಟನ್ನು ಕೂಡ ತಗೊಳ್ಳಿ ಸ್ನೇಹಿತರೆ. ಮುಂದಿನ ವಿಚಾರ ಬಂದ್ಬಿಟ್ಟು ಟೋಟಲ್ ವಾಲ್ ಕನ್ಸ್ಟ್ರಕ್ಷನ್. ಸೊ ಇಲ್ಲಿ ನಿಮಗೆ ಟೋಟಲ್ ವಾಲ್ ಕನ್ಸ್ಟ್ರಕ್ಷನ್ಗೆ 64,000 ರೂಪಾಯಿ ಖರ್ಚಾಗುತ್ತೆ. ಇಲ್ಲಿ 6 ಇಂಚಸ್ ಸಿಮೆಂಟ್ ಬ್ರಿಕ್ಸ್ಗಳು ಬೇಕು. ಇದು ನಿಮಗೆ 32,300 ರೂಪಾಯಿ ಮಟೀರಿಯಲ್, ಲೇಬರ್ 11,500, 4 ಇಂಚಸ್ ಬ್ರಿಕ್ಸ್ಗಳು ನಿಮಗೆ 13,400 ಪ್ಲಸ್ 6,700 ರೂಪಾಯಿ. ಟೋಟಲ್ ಆಗಿ 64,000 ರೂಪಾಯಿ ಖರ್ಚಾಗುತ್ತೆ ಸ್ನೇಹಿತರೆ. ಸೊ ಎರಡರದ್ದು ಸಪ್ರೇಟ್ ಇದನ್ನು ನಾನು ನಿಮಗೆ ಇಲ್ಲಿ ತಿಳಿಸಿದ್ದೀನಿ. ಇದರ ಸ್ಕ್ರೀನ್ಶಾಟನ್ನು ಕೂಡ ತಗೊಳ್ಳಿ ಸ್ನೇಹಿತರೆ. ಇವಾಗ ನಾನು ನಿಮಗೆ ರೂಫಿನ ಇದನ್ನು ಕೊಟೇಶನ್ನ ಕೊಟ್ಬಿಡ್ತೀನಿ, ಅಂದರೆ ಇದನ್ನು ಕ್ಯಾಲ್ಕುಲೇಷನನ್ನು ಹೇಳ್ಬಿಡ್ತೀನಿ ಸ್ನೇಹಿತರೆ. ರೂಫಿಂಗನ್ನು ಇದನ್ನು ನಾವು ಸ್ಲ್ಯಾಬ್ ಸ್ಟ್ರಕ್ಚರ್, ಫ್ಲ್ಯಾಟ್ ಸ್ಲ್ಯಾಬ್ ಹೇಳ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ಇಲ್ಲಿ 6 ಇಂಚಸ್ ಥಿಕ್ನೆಸ್ಸನ್ನು ಬಳಸ್ತಾ ಇದ್ದೀವಿ, 600 ಸ್ಕ್ವೇರ್ ಫೀಟ್. ಇನ್ನು ಕಾಂಕ್ರೀಟ್ ರೇಷಿಯೋ ಇದನ್ನು ತುಂಬ ನೆನ್ಪಿಟ್ಕೊಳ್ಬೇಕು ನೀವು,
1:1.5:3. ಇದನ್ನು M20 ಕಾಂಕ್ರೀಟ್ ಅಂತ ಹೇಳ್ತಾರೆ. ಓಕೆ, 1 ಸಿಮೆಂಟ್ಗೆ 1.5 ಇದು ಸ್ಯಾಂಡ್ ಆ್ಯಂಡ್ 3 ಮತ್ತು ಅಗ್ರಿಗೇಟ್ಸ್. ಸೊ ಇದನ್ನು ಈ ರೀತಿಯಲ್ಲಿ ನೀವು ಇದಿರುತ್ತೆ ನಿಮಗೆ. ಸೊ ಇದು M20 ನೆನಪಲ್ಲಿ ಇಟ್ಕೊಳ್ಳಿ. ಸೊ ಇದನ್ನ ಹೇಳಬೇಕು ನೀವು. ಸೊ ಈ ರೀತಿ ಮಾಡ್ಕೊಬೇಕಾಗತ್ತೆ. ಸೊ ಇವಾಗ ಖರ್ಚು ಎಷ್ಟು ಬರುತ್ತೆ ಸ್ನೇಹಿತರೆ? ಖರ್ಚು ನಿಮಗೆ ಒಂದು ಲೋಡ್ ಎಮ್ ಸ್ಯಾಂಡ್, ನೆನಪಲ್ಲಿ ಇದು ಎಮ್ ಸ್ಯಾಂಡ್ ಇದು. ಸೊ ಇದು 6,000 ರೂಪೀಸ್. ಸಣ್ಣ ಲೋಡ್ ಹೇಳ್ತಾ ಇದ್ದೀನಿ ನಾನು, ದೊಡ್ಡ ಟಿಪ್ಪರ್ ಬೇಕಾಗಿಲ್ಲ. 1 ಲೋಡ್ ಜಲ್ಲಿ, ಸ್ಮಾಲ್ ಜಲ್ಲಿ, ಸೊ 6,500 ರೂಪೀಸ್. 40 ಬ್ಯಾಗ್ ಸಿಮೆಂಟು, ಇದು 360 ರೂಪಾಯಿ ಇಟ್ಕೊಂಡಿದ್ದೀನಿ. 360 ಯಾವ್ದು ಬಂದರೂ ಪರವಾಗಿಲ್ಲ. ಆ ಟೈಮಲ್ಲಿ ನಿಮಗೆ ಬಿರ್ಲಾ ಸೂಪರ್ ಸಿಕ್ಕಿದ್ರು ಕೂಡ ಡೆಫಿನೆಟ್ಲಿ ಬೆಟರ್ ಇದೆ ಆ್ಯಕ್ಚುಲಿ. 14,400 ರೂಪೀಸ್. ಇನ್ನು ಸ್ಟೀಲ್ ನಿಮಗೆ 350 kg ಬೇಕಾಗುತ್ತೆ. ಇದು ನಿಮಗೆ 42 ರೂಪಾಯಿ ಪರ್ kg. ಇದು ಕಾಮಧೇನು TMT NXT ಇದೆಯಲ್ಲ, ಸೊ ಇದು ನಿಮಗೆ ಇದೇ ರೇಟಲ್ಲಿ ಸಿಕ್ಬಿಡುತ್ತೆ. ಸೊ ಇದು ನಿಮಗೆ 14,700 ರೂಪೀಸ್ ಆಗುತ್ತೆ. ಸೊ ಇನ್ನು ಕಂಬಿ ಕಟ್ಟೋರಿಗೆ ನೀವು 13,000 ರೂಪೀಸ್ ಕೊಡಬೇಕು. ಸೆಂಟ್ರಿಂಗ್ ಅವರಿಗೆ 11,000 ರೂಪೀಸ್. ಏನು ಹಾಕ್ಲಿಕ್ಕೆ ಬರ್ತಾರೆ, ಗ್ಯಾಂಗ್ ಬರ್ತಾರಲ್ವಾ, ಸೊ ಅವರು ನಿಮಗೆ ಅವರಿಗೆ 5,000 ರೂಪೀಸ್. ಇನ್ನು ಮೇಸ್ತ್ರಿ ಪ್ಲಸ್ 1 ಲೇಬರ್ ಹಿಡಿದಿದ್ದೀನಿ, ಇದು 1,500 ರೂಪೀಸ್. 1 ಲೋಡ್ ವಾಟರ್, ಓಕೆ, ಒಂದು ಟ್ಯಾಂಕರ್ ಹಿಡಿದಿದ್ದೀನಿ. ಅಷ್ಟೊಂದು ನೀರು ಬೇಕಾಗಿಲ್ಲ. ಬಟ್ ಟೋಟಲ್ ಆಗಿ ನಿಮಗೆ 72,600 ರೂಪೀಸ್ ಖರ್ಚಾಗುತ್ತೆ ಸ್ನೇಹಿತರೆ. ಸೊ ಇದರ ಸ್ಕ್ರೀನ್ಶಾಟನ್ನು ಕೂಡ ತೆಗೆದುಕೊಳ್ಳಿ ಸ್ನೇಹಿತರೆ. ಇವಾಗ ನಾನು ನಿಮಗೆ ಪ್ಲಾಸ್ಟ್ರಿಂಗ್ನ ವೆಚ್ಚವನ್ನು ತಿಳಿಸ್ಬಿಡ್ತೀನಿ. ಪ್ಲಾಸ್ಟ್ರಿಂಗ್ ನಿಮಗೆ ಟೋಟಲ್ ಆಗಿ 86,100 ರೂಪೀಸ್ ಆಗುತ್ತೆ. ಸೀಲಿಂಗ್ಗೆ 10,100 ರೂಪೀಸ್ ಮಟೀರಿಯಲ್ ಬೇಕು. ಲೇಬರ್ 6,300, ಟೋಟಲಿ 16,800 ರೂಪೀಸ್ ಬೇಕು. ಇಂಟೀರಿಯರ್ ವಾಲ್ಗಳಿಗೆ ನಿಮಗೆ 21,000 ಮಟೀರಿಯಲ್ಲು, 21,000 ಲೇಬರ್, 21,000 ಲೇಬರ್. ಟೋಟಲ್ ಆಗಿ ನಿಮಗೆ 42,000 ರೂಪೀಸ್ ಚಾರ್ಜಸ್ ಆಗುತ್ತೆ ಸ್ನೇಹಿತರೆ. ಇನ್ನು ಎಕ್ಸ್ಟರ್ನಲ್ ವಾಲ್ಗಳಿಗೆ 13,500 ರೂಪೀಸ್ ಮಟೀರಿಯಲ್ಲು, 13,500 ಲೇಬರು, ಟೋಟಲ್ ಆಗಿ 27,000. ಸೊ ಓವರಾಲ್ ಆಗಿ ನಿಮ್ಮ ಮನೆಗೆ ಪ್ಲಾಸ್ಟ್ರಿಂಗ್ ನಿಮಗೆ 86,100 ರೂಪೀಸ್ದು ಚಾರ್ಜಸ್ ಆಗುತ್ತೆ ಸ್ನೇಹಿತರೆ. ಇದರ ಸ್ಕ್ರೀನ್ಶಾಟ್ ಕೂಡ ತಗೊಳ್ಳಿ ಸ್ನೇಹಿತರೆ. ಇವಾಗ ನಾನು ನಿಮಗೆ ಫ್ಲೋರಿಂಗ್ ಬಗ್ಗೆ ಹೇಳ್ಬಿಡ್ತೀನಿ. ಫ್ಲೋರಿಂಗ್ ಟೈಲ್ಸ್ ಇದೆ ಆ್ಯಕ್ಚುಲಿ. ಟೈಲ್ಸ್ ನಿಮಗೆ ಟೋಟಲ್ ಆಗಿ 55,400 ರೂಪೀಸ್ ಖರ್ಚಾಗುತ್ತೆ. ನಾನು ಇಲ್ಲಿ ವಿಟ್ರಿಫೈಡ್ ಟೈಲ್ಸನ್ನು ಇಟ್ಕೊಂಡಿದ್ದೀನಿ. ಇದು ನಿಮಗೆ ಮೇನ್ ಫ್ಲೋರಿಂಗ್ಗೆ ಬರುವಂಥದ್ದು. ಇಲ್ಲಿ ನಿಮಗೆ ಟೈಲ್ಸ್ ಖರ್ಚು ನಿಮಗೆ 27,700 ರೂಪೀಸ್ ಆಗುತ್ತೆ. ಒಳ್ಳೆ ಟೈಲ್ಸನ್ನೇ ನಾನು ಆಯ್ಕೆ ಮಾಡಿದ್ದೀನಿ ನೋಡಿ, ಇಲ್ಲಿ 60 ರೂಪೀಸ್. ಬಟ್ ನೀವು ಇದನ್ನು ಕಮ್ಮಿದು ಕೂಡ ಸಿಗುತ್ತೆ, 30 ರೂಪಾಯಿಂದ ಇದು ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಮಾಡ್ಕೊಬೋದು. ಮಟೀರಿಯಲ್ಸ್ಗಳು ನಿಮಗೆ 18,400, ಲೇಬರ್ ನಿಮಗೆ 9,200. ಲೇಬರ್ ನಿಮಗೆ 20 ರೂಪೀಸ್ ಪರ್ ಸ್ಕ್ವೇರ್ ಫೀಟ್ ಇದ್ದೀನಿ. ಇದು ಕೂಡ ನಿಮಗೆ 15 ರೂಪೀಸ್ಗೂ ಕೂಡ ಹಾಕೊಡ್ತಾರೆ ಸ್ನೇಹಿತರೆ. ಸೊ ಇನ್ನು ವಾಲ್ ಟೈಲ್ಸ್ ಇದು ನಿಮಗೆ ಟೋಟಲ್ ಆಗಿ 55,400 ರೂಪೀಸ್ ಚಾರ್ಜಸ್ ಆಗುತ್ತೆ ಸ್ನೇಹಿತರೆ. ಸೊ ಇನ್ನು ವಾಲ್ ಟೈಲ್ಸ್ಗೆ ಬಂದುಬಿಡೋಣ. ಇದು ವಾಲ್ ಟೈಲ್ಸ್ ನಿಮಗೆ 14,600 ರೂಪೀಸ್ ಆಗುತ್ತೆ. ಕಿಚನಲ್ಲಿ ನಿಮಗೆ ಇದು ಟೈಲ್ಸ್ 1,100, ಮಟೀರಿಯಲ್ 630, ಇನ್ನು ಲೇಬರ್ 400 ರೂಪೀಸ್. ಸೊ ಟೋಟಲ್ ಆಗಿ ನಿಮಗೆ ಇಲ್ಲಿ 2,100 ಆಗುತ್ತೆ. ಇನ್ನು ಟಾಯ್ಲೆಟಲ್ಲಿ 5,200 ಟೈಲ್ಸ್ ಬೇಕು, 2,900 ಅಗ್ರಿಗೇಟ್ಸು, ಮಟೀರಿಯಲ್ಸು, ಸೊ 1,800 ರೂಪೀಸ್ ಲೇಬರ್. ಇನ್ನು ಬಾತ್ರೂಮಲ್ಲಿ ಬಂದ 1,100 ರೂಪೀಸ್, 750 ಮಟೀರಿಯಲ್ಲು, ಲೇಬರ್ 500, ಟೋಟಲಿ 2,350. ಇದು 2,350, 10,100, 2,100, ಟೋಟಲ್ ಆಗಿ 14,600 ರೂಪೀಸ್ಗೆ ನಿಮಗೆ ವಾಲ್ ಟೈಲ್ಸ್ಗಳು ಕವರ್ ಆಗಿಬಿಡ್ತಾವೆ ಸ್ನೇಹಿತರೆ. ಸೊ ಇದರ ಸ್ಕ್ರೀನ್ಶಾಟ್ ಕೂಡ ತಗೊಳ್ಳಿ ಸ್ನೇಹಿತರೆ. ಇವಾಗ ನಾನು ನಿಮಗೆ ಪೇಂಟಿಂಗ್ನ ಕಾಸ್ಟನ್ನು ಕೊಟ್ಬಿಡ್ತೀನಿ. ಟೋಟಲ್ ಆಗಿ ಇಂಟೀರಿಯರ್ ಎಕ್ಸ್ಟೀರಿಯರ್ಸ್ ಹೇಳ್ಬಿಟ್ಟು ನಿಮಗೆ ತಗೊಳ್ಳುವ ವೆಚ್ಚ 47,800 ರೂಪೀಸ್ ಸ್ನೇಹಿತರೆ. ಸೊ ಎಕ್ಸ್ಟೀರಿಯರ್ಗೆ ಬಂದರೆ ಎಕ್ಸ್ಟೀರಿಯರ್ ಪೇಂಟಿಂಗ್ ನಿಮಗೆ ಮಟೀರಿಯಲ್ ನಿಮಗೆ 8,100 ರೂಪೀಸ್, 50 ರೂಪೀಸ್ ಪರ್ ಸ್ಕ್ವೇರ್ ಫೀಟ್ ಇಟ್ಕೊಂಡಿದ್ದೀನಿ ನಾನು. ಲೇಬರ್ ಬಂದು 4,300 ರೂಪೀಸ್, 8 ರೂಪೀಸ್ ಪರ್ ಸ್ಕ್ವೇರ್ ಫೀಟ್ ಇಟ್ಕೊಂಡಿದ್ದೀನಿ. ಇದು ನಿಮಗೆ 12,400 ರೂಪೀಸ್ ಆಗುತ್ತೆ. ಇಂಟೀರಿಯರ್ ಬಂದು 25,200 ರೂಪೀಸ್, 20 ರೂಪೀಸ್ ಪರ್ ಸ್ಕ್ವೇರ್ ಫೀಟ್ ಪೇಂಟ್ ಸಿಗುತ್ತೆ ನಿಮಗೆ. ಇನ್ನು 10,000 ರೂಪೀಸ್ ಲೇಬರು. ಸೊ ಇದು ಟೋಟಲ್ ಆಗಿ 35,200. ಸೊ ಓವರಾಲ್ ಆಗಿ ನಿಮಗೆ ಬೀಳುವಂಥ ವೆಚ್ಚ 47,800 ರೂಪೀಸ್ ಸ್ನೇಹಿತರೆ. ಇದರ ಸ್ಕ್ರೀನ್ಶಾಟ್ ಕೂಡ ತಗೊಳ್ಳಿ ಸ್ನೇಹಿತರೆ. ಮುಂದಿನ ವಿಚಾರ ಬಂದ್ಬಿಟ್ಟು ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಸ್ನೇಹಿತರೆ. ಇದು ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗಿಗೆ ನಿಮಗೆ 1,26,000 ಓವರಾಲ್ ಆಗಬೇಕು. ನಾನು ನಿಮಗೆ ಪೂರ್ತಿ ಬಿಡಿಸಿ ಹೇಳ್ತಾ ಇಲ್ಲ. ಸೊ ಎಲೆಕ್ಟ್ರಿಕಲ್ 63,000, ಪ್ಲಂಬಿಂಗಿಗೂ ಕೂಡ 63,000 ಸ್ನೇಹಿತರೆ. ಸೊ ಒಂದು 1.25 ಲಕ್ಷ ಇಟ್ಕೊಂಡ್ಬಿಟ್ರೆ ಇವೆರಡನ್ನು ನೀವು ಕಂಪ್ಲೀಟ್ ಮಾಡ್ಬೋದು ಸ್ನೇಹಿತರೆ. ಸ್ಕ್ರೀನ್ಶಾಟ್ ತಗೊಳ್ಳಿ. ಇವಾಗ ನಾನು ನಿಮಗೆ ಡೋರ್ಸ್ಗಳ ವುಡ್ ವರ್ಕ್ನ ಒಂದು ಕ್ಯಾಲ್ಕುಲೇಷನ್ ಕೊಟ್ಬಿಡ್ತೀನಿ. ಟೋಟಲ್ ವುಡ್ ವರ್ಕ್ ನಿಮಗೆ 66,150 ರೂಪೀಸ್ ಖರ್ಚಾಗುತ್ತೆ ಸ್ನೇಹಿತರೆ. ಇಲ್ಲಿ ಡೋರ್ಸ್ ಬಂದುಬಿಟ್ಟು ಮೇನ್ ಡೋರ್ ಮತ್ತು ಪೂಜಾ ಡೋರ್. ಇಲ್ಲಿ ನಾನು ಟೀಕ್ ವುಡ್ಡನ್ನು ಕನ್ಸಿಡರ್ ಮಾಡ್ತಾ ಇದ್ದೀನಿ. 46,200 ರೂಪೀಸ್ ನಿಮಗೆ ಟೀಕ್ ವುಡ್ ಆಗುತ್ತೆ. 2,200 ರೂಪೀಸ್ ಸ್ಕ್ವೇರ್ ಫೀಟ್ ಹೇಳ್ತಾ ಇದ್ದೀನಿ ನಾನಿಲ್ಲಿ. 5,250 ಲೇಬರ್ ಸಿಗುತ್ತೆ ಬೀಳುತ್ತೆ. ಸೊ ಟೋಟಲ್ ಆಗಿ ನಿಮಗೆ 51,450 ರೂಪೀಸ್ ನಿಮಗೆ ಮೇನ್ ಡೋರ್ ಮತ್ತು ಪೂಜಾ ಡೋರ್ ಕವರ್ ಆಗಿಬಿಡುತ್ತೆ ಸ್ನೇಹಿತರೆ. ಇವಾಗ ಅದರ್ ಡೋರ್ಸ್ ಬಂದುಬಿಡೋಣ. OS ಡೋರ್ಸ್ ಅಂತ ಹೇಳ್ತಾರೆ, ಪ್ಯಾನಲ್ ಡೋರ್ಸ್ ಇದೆ ಆ್ಯಕ್ಚುಲಿ. ಸೊ ಇದು ನಿಮಗೆ ಇದು ಟೋಟಲ್ ಆಗಿ ನಾನು ನಿಮಗೆ ಇಲ್ಲಿ ನೋಡಿ
2+1 ಡೋಸ್ ಬರ್ತಾ ಇದೆ ಆ್ಯಕ್ಚುಲಿ, 2 ರೂಮ್ಗೊಂದು, ಒಂದು ಬಾತ್ರೂಮ್ಗೊಂದು. ಸೊ ಟೋಟಲ್ ಆಗಿ ನಿಮ್ಗೆ ಇದು 14,700 rupees ಖರ್ಚಾಗುತ್ತೆ ಸ್ನೇಹಿತರೆ. ಸೊ ಇದು ಓವರ್ ಆಲ್ ಆಗಿ ನಿಮಗೆ ಹೇಳಿದಾಗ 66,150 rupees ಖರ್ಚಾಗುತ್ತೆ ಸ್ನೇಹಿತರೆ. ಸ್ಕ್ರೀನ್ಶಾಟ್ ತೊಗೊಂಬಿಡಿ ಸ್ನೇಹಿತರೆ. ಇವಾಗ ನಾನು ಇಲ್ಲಿವರೆಗೆ ನಿಮಗೆ ಆ್ಯಡ್ ಮಾಡದೇ ಇರೋಂಥ ವಸ್ತುಗಳು, ಇದನ್ನು ಎಕ್ಸ್ಟ್ರಾ ಅಂತ ಹೇಳ್ಬೋದು. ಸೊ ನೋಡಿ ಇಲ್ಲಿ ಪವರ್ ಕನೆಕ್ಷನ್, ಹೊಸದಾಗಿ ಟೆಂಪರರಿ ಪವರ್ ಕನೆಕ್ಷನ್ ತೊಗೊಬೇಕಲ್ವಾ. ಸೊ ನಿಮಗೆ ಇಲ್ಲಿ 1 kV 7,000 rupees, ಜೊತೆಯಲ್ಲಿ ಮೀಟರ್ ಚಾರ್ಜಸ್ 3,500, ಟೋಟಲಿ 10,500 rupees ಸ್ಟಾರ್ಟಿಂಗಲ್ಲಿ ಕಟ್ಟಬೇಕಾಗುತ್ತೆ. ಟೋಟಲಿ ಹೋಲ್ ಇದಕ್ಕೆ ಕನ್ಸ್ಟ್ರಕ್ಷನ್ಗೆ ನಿಮಗೆ 15,000 rupees ವಾಟರ್ ಬೇಕಾಗುತ್ತೆ. ಇದೇನಾದರೂ ನಿಮ್ಮ ಹತ್ರ ಬೋರ್ವೆಲ್ ಇದ್ದರೆ ಡೆಫಿನೆಟ್ಲಿ ಒಳ್ಳೆಯದು. ಸೊ 15,000 rupees ವಾಟರ್ ಬೇಕು. ಹಾಗೆ ಕಂಪೌಂಡ್ ವಾಲ್ಗಳನ್ನ ನಾನು ಇಲ್ಲಿ ಕನ್ಸಿಡರ್ ಮಾಡ್ತಾ ಇಲ್ಲ, ಯಾಕಂದರೆ ಇಲ್ಲಿ ಪ್ರೀಪೈಮ್ AC ಅಥವಾ ಸಾಲಿಡ್ ಬ್ಲಿಕ್ಸ್ ಇದು ಯಾವ್ದು ಹೋಗ್ತೀರಾ ನಿಮಗೆ ಬಿಟ್ಟಿರೋದು. ಸೊ ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ನಾಲೆಜ್ ಬೇಕಂದ್ರೆ ನೋಡಿ, ಈ ವಿಡಿಯೋ ಇದೆ ನನ್ನ ಇದರಲ್ಲಿ ಯೂಟ್ಯೂಬ್ ಚಾನಲಲ್ಲಿ, ದಯವಿಟ್ಟು ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಬೋದು. ಸೊ ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಗೇಟ್ ಬಂದ್ಬಿಟ್ಟು MS ಗೇಟ್ ಥರ ತೋರಿಸ್ತಾ ಇದ್ದೀನಿ. ಇದು ನಿಮಗೆ 7,000 rupees ಚಾರ್ಜಸ್ ಆಗುತ್ತೆ. ಇನ್ನು ಓವರ್ ಹೆಡ್ ಟ್ಯಾಂಕ್ 1,000 ಲೀಟರ್ದು 5,500 rupeesಗೆ ನಿಮಗೆ ಟ್ರಿಪಲ್ ಯಾವುದು ಸಿಗ್ಬಿಡುತ್ತೆ. ಇನ್ನು ಸಂಪ್ ಬಂದು 5,000 ಲೀಟರ್ದು ನಿಮಗೆ 18,000 rupees ಖರ್ಚಾಗುತ್ತೆ ಸ್ನೇಹಿತರೆ. ಸೊ ಇದು ಓವರ್ ಆಲ್ ಆಗಿ ನಿಮಗೆ 55,500 rupees ಎಕ್ಸ್ಟ್ರಾ ಖರ್ಚಾಗುತ್ತೆ ಸ್ನೇಹಿತರೆ. ಹಾಗೆ ಇಲ್ಲೊಂದಿಷ್ಟು ರಫ್ ಕ್ಯಾಲ್ಕುಲೇಷನ್ಸ್ ಇದೆ, ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅನ್ಕೊಂತೀನಿ. ಸೊ ಇದನ್ನು ಕೂಡ ಕೊಟ್ಬಿಡ್ತೀನಿ. ನಿಮ್ಮ ಟೋಟಲ್ ಓವರ್ ಆಲ್ ಕನ್ಸ್ಟ್ರಕ್ಷನ್ಗೆ ಬೇಕಾಗುವಂಥದ್ದು ಸಿಮೆಂಟ್ಗಳು 200 ಬ್ಯಾಗ್ಗಳು, ಇದು ನಿಮಗೆ 72,000 rupees ಖರ್ಚಾಗುತ್ತೆ. ಇನ್ನು ಜಲ್ಲಿ 2 ಲೋಡ್ ಬೇಕು, ಸ್ಮಾಲ್ ಒನ್ನು, ಅದು 30,000 ಆಗುತ್ತೆ. ಜಲ್ಲಿ ಬಿಗ್ ಇದೆಯಲ್ಲ, ಅದು ನಿಮಗೆ 1 ಲೋಡ್ ಬೇಕಾಗುತ್ತೆ, 10,000 rupees. ಪೀಸ್ ಸ್ಯಾಂಡ್ 2 ಲೋಡ್ ಬೇಕು ನಿಮಗೆ, 30,000 rupees. ಎಮ್ ಸ್ಯಾಂಡ್ 4 ಲೋಡ್ ಬೇಕು ನಿಮಗೆ, 64,000 rupees. ಇನ್ನು ಸ್ಯಾಂಡ್ ಒಂದು ವೇಳೆ ಬೇಕೇ ಬೇಕು ಅಂದರೆ ಅದೊಂದು ಲೋಡನ್ನು ಹಾಕಿಸ್ಕೊಂಬಿಡಿ, ಇದು 20,000 rupees. ಇನ್ನು ಲೇಬರ್ ಕಾಂಟ್ರಾಕ್ಟ್ಗೆ ಎಷ್ಟು ಖರ್ಚು ಹೋಗಿದೆ ಅಂತಂದರೆ ಇದು ನಿಮಗೆ 2 ಲಕ್ಷ ರೂಪಾಯಿ ಲೇಬರ್ ಕಾಂಟ್ರಾಕ್ಟ್ ಹೋಗಿರುತ್ತೆ ಸ್ನೇಹಿತರೆ. ಇದು ನಿಮ್ಮ ರೆಫರೆನ್ಸ್ಗೆ ಕೊಡ್ತಾ ಇರೋದು, ಇದನ್ನು ಕೂಡ ಸ್ಕ್ರೀನ್ಶಾಟನ್ನು ತೊಗೊಂಬಿಡಿ ಸ್ನೇಹಿತರೆ. ಹಾಗಾದರೆ ಎಷ್ಟಾಗ್ಬೋದು ಅಂತ ಕೇಳ್ತೀರಾ ಸ್ನೇಹಿತರೆ? ಟೋಟಲ್ ಆಗಿ ಬೇಸಿಕ್ ಕನ್ಸ್ಟ್ರಕ್ಷನ್ ನಿಮಗೆ 7,29,000 ರೂಪಾಯಿ ಆಗುತ್ತೆ. ಜೊತೆಲಿ ವುಡ್ ವರ್ಕ್ ನಿಮಗೆ 66,150. ವುಡ್ ವರ್ಕ್ ಅಂದರೆ ಅದೇ ಡೋರ್ ಎಲ್ಲ ಬಂತು. ಸೊ ಎಕ್ಸ್ಟ್ರಾ ನಾನು ತೋರಿಸಿದ್ದಲ್ಲ ಮುಂಚೆನೇ ಏನೇನು ಬೇಕಂತ ಹೇಳ್ಬಿಟ್ಟು, ಸೊ ಲೀಸ್ಟ್ ಕೊಟ್ಟಿದ್ದೆ ನೋಡಿ, ಅದು ನಿಮಗೆ 55,500. ಟೋಟಲಿ 8,50,650 ರೂಪಾಯಿ ಆಗುತ್ತೆ. ಇದ್ರ ಜೊತೆಲಿ ನಿಮ್ಮದೊಂದು ಬ್ಲೂ ಪ್ರಿಂಟ್ ಬೇಕಲ್ವಾ, ಪ್ಲಾನ್ ಬೇಕು. ಸೊ ಅದು ನಿಮಗೆ ಆ್ಯಡ್ ಮಾಡಿದ್ರೆ 8,53,650 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಇದರದ್ದು ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಹಾಗೆ ಪರ್ಮಿಷನ್ಗೆ ಏರಿಯಾಗೆ ತಕ್ಕಾಗಿ ಬೇರೆ ಬೇರೆ ರೇಟ್ ಇರುತ್ತೆ, ಅದನ್ನು ನಾನು ಇಲ್ಲಿ ಸೇರಿಸಿಲ್ಲ ಸ್ನೇಹಿತರೆ. ನೋಡಿದ್ರಲ್ಲ, ಈ ಕ್ಯಾಲ್ಕುಲೇಷನ್ಗಳು ಏರಿಯಾದಿಂದ ಏರಿಯಾಗೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಬಟ್ ಅಂತ ಮೇಜರ್ ಡಿಫ್ರೆನ್ಸಸ್ ಏನಿಲ್ಲ, ಆಲ್ಮೋಸ್ಟ್ ಸೇಮ್ ಇರುತ್ತೆ. ಹಾಗೆ ಏರಿಯಾಗೆ ತಕ್ಕಂತೆ ಹೆಚ್ಚು ಅಥವಾ ಕಮ್ಮಿ ಮಾಡ್ಕೊಳ್ಳೋದು ನಿಮ್ಮ ಕ್ಯಾಲ್ಕುಲೇಷನ್ ಅಲ್ಲಿ ಗೊತ್ತಾಗುತ್ತೆ. ಹಾಗೆ ನಾನು ಮುಂಚೆನೇ ಹೇಳ್ದಂಗೆ ನಮ್ಮ ಮಿಸಸ್ನ ಹೌ ಟು ಅನ್ನೋ ಚಾನಲ್ ಇದೆ, ಅದನ್ನ ದಯವಿಟ್ಟು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರನ್ನ ಬೆಳೆಸಬೇಕು. ನಮಸ್ಕಾರ.